ಪಡ ಕಡು ಮೂರ್ಖನೇ ಹೊಡಿಗಳನ್ನು ಬೆಳೆದ ಜರಿದೆಯಲ ಮೂಡ ಮಂತ್ರದ್ರ ನೋಡಿ ಪಾಲನೆಂದು ಗರ್ಭದಿ ನುಡಿದೆಯ ಭಾಡದಿಂದ ನಿನ್ನ ಮದವ ಮುರಿಯುವೆನು ನೋಡುತ್ತಿರು ಮದಾಂಧ ಅಹಂಕಾರಿಯಾದ ಸಾಕ್ತಿರುತ್ತಾನೆ. ಈ ಛಾಯಾಪುತ್ರನ ಮಹಿಮೆಯನ್ನು ತಿಳಿಯದೆ ಈ ಮಹಾ ಸತ್ಯವಂತನೆಂದು ತಿಳಿದವು ಕೊಬ್ಬಿದ ಮಾತುಗಳನ್ನು ಆಡಿ ನನ್ನನ್ನು ದುರಹಂಕಾರದಿಂದ ಜರಿದಿದ್ದು ಅಲ್ಲದೆ ಕರಚಪ್ಪಾಳೆಯನ್ನು ತಟ್ಟಿ ಮಾನ ಕೊಟ್ಟು ಕರೀತೀನಿ ಅನ್ನದ ಅಂತ ನೀ ಕರದ ಮೇಲೆ ನಾ ಬಾರದಿರುವನೇನೋ ಏನೋ ರಾಜ ಹೆಣ್ಣ ಮೇಲೆ ಜ್ಞಾನವಿಲ್ಲದೆ ಏನೋ ರಾಜ ಹೆಣ್ಣ ಮೇಲೆ ಜ್ಞಾನವಿಲ್ಲದೆ ನೀನೆಂದು ಜರಿದ ಹೇಗೆ ಕೊಂಡಿ ಮಾನವ ನೀನೆಂದು ಜರಿದ ಹೇಗೆ ಕೊಂಡಿ ಮಾನವ ಜೈ ಕೊಂಡಿ ಮಾನವ ಪಾಪರಾಜ ಏನು ರೋಜ ನಿನ್ನ ನೋಡಲೇ ಪಾಪರಾಜ ಹೇನು ರಾಜ ನಿನ್ನ ನೋಡಲೇ ಕಲಮ ನಿನ್ನ ಎದೆ ಒದ್ದು ಮರವ ಮುರಿಯುವೆ ಏನು ರಾಜ ಏನು ರಾಜ ಏನು ರಾಜ ಹೆಣ್ಣ ಮೇಲೆ ಜ್ಞಾನವಿಲ್ಲದೆ ನೀನು ನಂದು ಜರಿದ ಏಕೆ ಕೊಂಡಿ ಮಾನವ ಜೈ ಕೊಂಡಿ ಮಾನವ ಜೈ ಕೊಂಡಿ ಮಾನವ ಜೈ ಕೊಂಡಿ ಮಾನವ ಜೈ ದುರಹಂಕಾರಿಯಾದ ಸತ್ಯವಂತನೇ. ನಾನು ಗಗನ ಮಾರ್ಗದಲ್ಲಿ ಕಾಕಾಗಿ ಹೋಗುತ್ತಿರುವಾಗ ನನ್ನನ್ನು ದುರಹಂಕಾರದಿಂದ ಜರಿದುದು ಅಲ್ಲದೆ ಕರಚಪ್ಪಾಳೆಯನ್ನು ತಟ್ಟಿ ವಾನ ಕೊಟ್ಟು ಕರೀತಿರುವೆ ಮದಾಂಧ ಏ ನೀಚ ಚಾಂಡಾಲನೇ ನಾನು ನಿನ್ನ ಆಸ್ಥಾನಕ್ಕೆ ಬಂದರು ನನ್ನ ಹರಿವೇ ಇಲ್ಲದೆ ಕುಳಿತಿರುವೆ ಮದಾಂಧ ಏ ನೀಚ ಚಾಂಡಾಲನೇ ದುರಹಂಕಾರಿ ನನ್ನ ಎಡಗಾಲಿನ ಹೆಬ್ಬೆಟ್ಟನ್ನು ಈ ಭೂಮಿಗೆ ಒಂದು ಬಾರಿ ಮೆಟ್ಟಿದರೆ ನೀನು ತಾನಾಗಿ ಸಿಂಹಾಸನದಿಂದ ಹಾರಿ ಬಿದ್ದು ನನ್ನ ಪಾದ ಬಲಿ ಬಿಡುವಂತೆ ಮಾಡುತ್ತೇನೆ. ಜೈ ಕಲಿಮಾಯೇ ಜೈ ಕಲಿಮಾಯೇ ಪರಮಾತ್ಮ ಜೈ ಕಲಿಮಾಯೇ ಗುರುದೇವ ಪರಮಾತ್ಮ ಸಭೆಯಲ್ಲಿ ನನ್ನನ್ನು ಕಾಡಲು ನನ್ನಿಂದ ಅಪರಾಧವಾದರೂ ಏನು ಪರಮಾತ್ಮ ತಾವು ಯಾರು ತಿಳಿಸಬೇಕೆಂದು ತಮ್ಮಲ್ಲಿ ಕರ ಮುಗಿದು ಬೇಡಿಕೊಳ್ಳುವೆನು. ನಾನು ಯಾರೇ ಈಗ ತಾನೇ ತುಂಬಿದ ಸಭೆಯಲ್ಲಿ ಆ ಶನಿ ರಾಜ ನನ್ನನ್ನು ಏನು ತಾನು ಮಾಡಬಲ್ಲನು ನನ್ನನ್ನು ಏನು ತಾನು ಮಾಡಬಲ್ಲನು ಎಂದು ನನ್ನನ್ನು ವಾನ ಕೊಟ್ಟು ಕರೆದೆಯಲ್ಲ ಆ ಛಾಯಾದೇವಿ ಗರ್ಭ ಸಂಜಾತ ರವಿತನೆಯ ಏ ದುರಹಂಕಾರಿ ಇದು ಈ ಶನಿಶ್ಚರಣೆ ಬಂದಿದ್ದೇನೆ ಈ ಛಾಯಾಪುತ್ರನಾದ ಶನಿಶ್ಚರಣೆ ಬಂದಿದ್ದೇನೆ. ಪರಮಾತ್ಮ ತಾವು ಶನಿದೇವರೇ ಪರಮಾತ್ಮ ಹರಿಯದೆ ನುಡಿದೆನು ತಂದೆ ಹರಿಯದೆ ನುಡಿದೆನು ಭಕ್ತವಾತ್ಸಲ ರವಿತನೆಯ ದೇವಾ
ಅರಸು ನಮ್ಮ ವಿಮಾನ ದರ್ಪದಲ್ಲಿ ಅರಸು ನಮ್ಮ ವಿಮಾನ ದರ್ಪದಲ್ಲಿ ಹರಿಯದನೆ ಮನು ನುಡಿದೆನು ದೇವಾ ದೇವಾ ದೇವಾ. ಹಲೋ ದಯವಿಟ್ಟು ಸೂ ಹಚ್ಚಿ ಬಿಡೋಣ ಪರಮಾತ್ಮ. ಅಣ್ಣ ದಯವಿಟ್ಟು ಸೂ ಹಚ್ಚಿ ಬಿಡೋಣ. ಶನಿ ಮಹಾದೇವರೇ ಚಂದ ದೀಕ್ಷೆ ಮೀಸೆನ್ನ ಪರಮಾತ್ಮ. ಶನಿ ಮಹಾದೇವರೇ ಚಂದ ದೀಕ್ಷೆ ಮೀಸೆನ್ನ ಚಂದ್ರಕಾಯ ಕುವರ ಚರಣಕ್ಕೆ ಎರಗು ಪರಮಾತ್ಮ. ಪರಮಾತ್ಮ ಚಂದ್ರಕಾಯ ಕುವರ ಚರಣಕ್ಕೆ ಎರಗು ಶನಿ ಮಹಾದೇವರೇ ಸವಿತನೆಯ ಭಕ್ತವತ್ಸಲ ಸಭೆಯಳು ತಡೆಯದೆ ನುಡಿದೆ ಪರಮಾತ್ಮ. ಪರಮಾತ್ಮ ಕೋಟಿದ ಸಭೆಯಳು ತಡೆಯದೆ ನುಡಿದೆ ಎನ್ನ ಪರಾಧವದೆ ಪರಮಾತ್ಮ. ಪರಮಾತ್ಮ ಮನ್ನಿಸೋಯನ್ನ ಪರಾಧವ ದೇವರೇ ಶನಿ ಮಹಾದೇವರೇ ಕವಿತನೆಯ ಭಕ್ತವತ್ಸಲ ಹರಿಯದೆ ಜರಿದನು ದೇವರೇ ಪರಮಾತ್ಮ. ಮನು ಹರಿಯದೆ ಜರಿದನು ದೇವ ಮಾನ್ಯ ಸೂಯನ ಪರಾಧವ ದೇವ ಪರಮಾತ್ಮ. ಮನ್ನಿಸೋಯನ್ನ ಪರಾಧವ ದೇವರೇ ರವಿತನೆಯ ಭಕ್ತವತ್ಸಲ ಪರಮಾತ್ಮ. ಪರಮಾತ್ಮ ದೇವ ಪರಮಾತ್ಮ. ಪರಮಾತ್ಮ ದೇವ ಇದ್ದ ವಿಚಾರವನ್ನು ಇದ್ದಾಗಿ ಹೇಳಿದಕ್ಕೆ ನನ್ನನ್ನು ಇಷ್ಟೊಂದು ಶಿಕ್ಷಿಸುವುದೇ ಪರಮಾತ್ಮ. ಶ್ರೀದೇವ ಈ ಪ್ರಪಂಚದಲ್ಲಿ ಮಾತಾಪಿತರ ಸೇವೆಯನ್ನು ಮಾಡುವುದೇ ಮಹಾಭಾಗ್ಯವಲ್ಲವೇ ತಂದೆ? ಶ್ರೀದೇವ ಉಸುರೋತ್ತಮರು ಒಂದೊಂದು ಗ್ರಹದ ಮಹಿಮೆಯನ್ನು ಒಂದೊಂದು ತರದಲ್ಲಿತ್ತು ತಂದೆ. ತಮ್ಮ ಮಹಿಮೆಯನ್ನು ಹೇಳಿದಾಗ ಹುಟ್ಟಿದ ಕೂಡಲೇ ತಂದೆಗೆ ಕುಷ್ಠರೋಗ ಪ್ರಾಪ್ತಿ ಆಯಿತು. ಸಾರಥಿಗೆ ಕೈ ಕಾಲುಗಳು ಎಳಬಾದವು. ಅಶ್ವಕ್ಕೆ ಕಟ್ಟಿದ ತುರುಗಗಳಿಗೆ ಕಣ್ಣುಗಳ ಹಿಂಗೆ ದಿಕ್ಕೆಟ್ಟು ಓಡಿಬೋದು. ಇಂಥ ಪುಣ್ಯಾತ್ಮನನ್ನು ಭಯಭಕ್ತಿಯಿಂದ ಪೂಜಿಸಿದರೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡುವನೆಂದು ಹೇಳಿದರು ಪರಮಾತ್ಮ. ಶ್ರೀದೇವ
ಮಾತಾಪಿತರ ಸೇವೆಯನ್ನು ಮಾಡುವುದು ಮಹಾಭಾಗ್ಯವಲ್ಲವೆಂದು ನಾನು ಒಂದೇ ಒಂದು ವಚನವನ್ನು ಹೇಳಿದರು ತಂದೆ. ಇದು ತಪ್ಪೆಂದು ಭಾವಿಸುವುದಾದರೆ ಇದೋ ನಿನ್ನ ಹಡಿಯನ್ನು ಹಿಡಿದು ಬೇಡಿಕೊಳ್ಳುವನು ದೇವಾ, ಬೇಡಿಕೊಳ್ಳುವನು. ಏ ನೀಚ, ನನ್ನ ಪಾದವನ್ನು ಮುಟ್ಟಬೇಡ. ದೂರಸರನಾಗುವ ಶಾಂತ, ದೂರಸರಿವನಾಗುವ ಶಾಂತ. ಜರಿದ ಎಂದ ಕಳದೆ ಅದೊಂದರೆ ಜರಿದ ಎಂದ ಕಳದೆ ಅರಮನೆ ಜರಿದ ಎಂದ ಕಳದೆ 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 ಅದೊಂದರೆ ಜರಿದ ಎಂದ ಕಳದೆ ಅರಮನೆ ಜರಿದ ಎಂದ ಕಳದೆ ಜರಿದ ಎಂದ ಕಳದೆ ಜರಿದ ಎಂದ ಕಳದೆ ನೀಲಕಂಠನ ಪಾದ ಕಮಲವ ಮರೆಯ ಒಕ್ಕಲು ಬಿಡುವುದೆಲ್ಲವೋ ನೀಲಕಂಠನ ಪಾದ ಕಮಲವ ಮರೆಯ ಒಕ್ಕಲು ಬಿಡುವುದೆಲ್ಲವೋ ಜರಿದ ಎನ್ನ ಕಳನೆ ಮತ್ತೊಂದರ ಜರಿದ ಎನ್ನ ಕಳನೆ ಅಲಮನ ಜರಿದ ಎನ್ನ ಕಳನೆ ಜರಿದ ಎನ್ನ ಕಳನೆ ಜರಿದ ಎನ್ನ ಕಳನೆ ಜರಿದ ಎನ್ನ ಕಳನೆ ಪರವನ್ನು ತರಿಸುವ ಕೋರಿಗಟ್ಟುವ ನರಳುವ ತರದೆ ಮಾಡುವೆನೋ ಪರವನ್ನು ತರಿಸುವ ಕೋಡಿಗಟ್ಟುವ ನರಳುವ ತರದೆ ಮಾಡುವೆನು ಜರಿದ ಹೆಣ್ಣ ಕಳನೆ ಅದೊಂದರ ಜರಿದ ಹೆಣ್ಣ ಕಳನೆ ಅದಮನ ಜರಿದ ಹೆಣ್ಣ ಕಳನೆ ಜರಿದ ಹೆಣ್ಣ ಕಳನೆ ಜರಿದ ಹೆಣ್ಣ ಕಳನೆ ಜರಿದ ಹೆಣ್ಣ ನೀಲಕಂಠನ ಪಾದ ಕಮಲವ ಮರೆಯ ಒಕ್ಕನು ಬಿಡುವುದೆಲ್ಲವೋ ನೀಲಕಂಠನ ಪಾದ ಕಮಲವ ಮರೆಯ ಒಕ್ಕನು ಬಿಡುವುದಿಲ್ಲವೋ ಜರಿದ ಹೆಣ್ಣ ಕಳನೆ ಅದೊಂದನ ಜರಿದ ಎಂದ ಕಳನೆ ಅದಮನ ಜರಿದ ಎಂದ ಕಳನೆ ಜರಿದ ಎಂದ ಕಳನೆ ಜರಿದ ಎಂದ ಕಳನೆ ಕೆಲವು ದುರಹಂಕಾರಿಯಾದ ಸತ್ಯವತರಿ ತುಂಬಿದ ಸಭೆಯಲ್ಲಿ ಭೂಶ್ರೋತ್ತಮರು ನನ್ನ ಪೂಜಾ ವಿಧಾನವನ್ನ ನಿನಗೆಷ್ಟೇ ವಿಧ ವಿಧವಾಗಿಯೂ ತಿಳಿಸಿದರು. ಅವರ ಮಾತುಗಳನ್ನೆಲ್ಲ ನಿರಾಕರಿಸಿ ನೀನೇ ಮಹಾಪ್ರಾಜ್ಞನಂತೆ ಮೆರೆಯುತ್ತಿರುವಲ್ಲವೇ? ಈಗ ನಿನಗೆ ಯೌವನ ಮದವೋ ಧನಬಲವೋ ಪರಮಾತ್ಮ ಫಲವತ್ತೋ ಇರುವ ಮಧುರ ಅಹಂಕಾರದಿಂದ ಪರಮಾತ್ಮ ನನ್ನನ್ನು ಜರಿಯುವಷ್ಟು ಶಕ್ತಿ ಸಾಮರ್ಥ್ಯ ಸಾಹಸವು ನಿನಗೆ ಉಂಟಾಯ್ತಲ್ಲವೇನೋ ತರಹ ಅಹಂಕಾರಿ. ಏ ನೀಚ, ಪರಮಾತ್ಮ ಮುಂದೆ ನೋಡುತ್ತಿರು ನಗತಿ ಏನಾಗುವುದೆಂದು ಮಹಾಂತ. ನಾನು ಕೊಡುವಂಥ ಕಷ್ಟಗಳನ್ನು ನೀನು ಅನುಭವಿಸಿ ತೀರಿಸಲೇಬೇಕು. ನಾನು ಕೊಡುವಂಥ ಕಷ್ಟಗಳನ್ನು ನೀನು ಅನುಭವಿಸಿ ತೀರಿಸಲೇಬೇಕು. ಆಗ ನಿನಗೆ ಅರಿವಾಗುವುದು ಮಹಾಂತ, ಆಗ ನಿನಗೆ ಅರಿವಾಗುವುದು. ಪರಮಾತ್ಮ ತಂದೆ, ತಿಳಿಯದೆ ನೋಡಿದ ಒಂದೇ ಒಂದು ವಚನಕ್ಕಾಗಿ ನನ್ನನ್ನು ಇಷ್ಟೊಂದು ಶಿಕ್ಷಿಸುವುದೇ ಪರಮಾತ್ಮ? ಬೇಡ ತಂದೆ, ಬೇಡ. ತಿಳಿಯದಲೆ ನುಡಿದು ಕೆಟ್ಟೆನು ದೇವಾ, ತಿಳಿಯದಲೆ ನುಡಿದು ಕೆಟ್ಟೆನು ದೇವಾ, ದೇವಾ ಮನಿಸನ್ನ ಪರಾದವ ಕಾಕವಾ ಹರಿಯದಲೆ ನುಡಿದು ಕೆಟ್ಟೆನು ದೇವಾ. ಪರಮಾತ್ಮ ಪರಮಾತ್ಮ ಹರಿಯದಲೆ ನುಡಿದು ಕೆಟ್ಟೆನು ದೇವಾ, ಹರಿಯದಲೆ ನುಡಿದು ಕೆಟ್ಟೆನು ದೇವಾ. ಮನುಷ್ಯನ್ನ ಪರಾಧವ ಕಾಕವಾಹನೆ ತಂದೆ. ಪರಮಾತ್ಮ ರವಿಸುತನ ಚರಣ ಕೆರಗುವೆನು ದೇವಾ, ರವಿಸುತನ ಚರಣ ಕೆರಗುವೆನು ದೇವಾ, ದೇವಾ.
ಅಪರಾಧವ ಛಾಯಾ ತಂದೆ ಪರಮಾತ್ಮ ಪರಮಾತ್ಮ ಹರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯ ಶ್ರೇಷನಿ ದೇವಾ ಹರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯ ಶ್ರೇಷನಿ ದೇವಾ ಪರಮಾತ್ಮ ನಿಮ್ಮನು ಹರಿಯದೆ ಜರಿದನು ದೇವಾ ಹರಿಯದೆ ಜರಿದನ ದೇವಾ ಪರಮಾತ್ಮ ಪರಮಾತ್ಮ ನಿಮ್ಮನು ಹರಿಯದೆ ಜರಿದನು ದೇವಾ ಅಪರಾಧಗಳ ಮನ್ನಿಸೋ ಸ್ವಾಮಿ ಪರಮಾತ್ಮ ಅಪರಾಧಗಳ ಮನ್ನಿಸೋ ಸ್ವಾಮಿ ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯ ಶ್ರೇಷನಿ ದೇವಾ ಪರಮಾತ್ಮ ಪರಮಾತ್ಮ ಸೇರಿದ ಸಭೆಯೋಳು ನಿಮ್ಮನು ಧರಿದನ ಪರಮಾತ್ಮ ಸೇರಿದ ಸಭೆಯೋಳು ನಿಮ್ಮನು ಧರಿದನ ಪರಮಾತ್ಮ ಸೇರಿದ ಸಭೆಯೋಳು ನಿಮ್ಮನು ಧರಿದೆನೋ ಅಪರಾಧಗಳ ಮನ್ನಿಸೋ ಸ್ವಾಮಿ ಅಪರಾಧಗಳ ಮನ್ನಿಸೋ ಸ್ವಾಮಿ ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯ ಶ್ರೇಷನಿ ದೇವಾ ದೇವಾ ಸ್ವಾಮಿ ಪರಮಾತ್ಮ ಪರಮಾತ್ಮ ಹರಿಯದೆ ಮಾಡಿದ ಒಂದೇ ಒಂದು ಮಾತಿಗಾಗಿ ನನ್ನನ್ನು ಇಷ್ಟೊಂದು ಸಿಕ್ಕಿದೆ. ಬೇಡ ತಂದೆ ಬೇಡ, ನೀನು ಕೋಪಿತನಾದರೆ ನಾವು ಮಾನವರು ತಡೆಯುವುದೇ. ಬೇಡ ತಂದೆ, ಸರಿ ದೇವಾ, ನಿನ್ನ ಹರಿಯನ್ನಿಡಿದು ಬೇಡಿಕೊಳ್ಳುವೆನು ದೇವಾ, ಬೇಡಿಕೊಳ್ಳುವೆನು. ಕಾಪಾಡುತ್ತೇನೆ ನೋಡು ಮದಾಂಧ, ಕಾಪಾಡುತ್ತೇನೆ ನೋಡು. ನಡಿ ನಾಡಿಯ ದೂರ ಭ್ರಷ್ಟ. ಬೇಡ ತಂದೆ ಬೇಡ ಸರಿ ರಾಜ. ನಡಿ ನಾಡಿಯ ದೂರ ಭ್ರಷ್ಟ, ನಡಿ ನಾಡಿಯ ದೂರ ಭ್ರಷ್ಟ, ನಡಿ ನಾಡಿಯ ದೂರ ಭ್ರಷ್ಟ. ಹನುಮ ನಿನ್ನನು ಬಿಡುವುದಿಲ್ಲವೋ, ಹನುಮ ನಿನ್ನನು ಬಿಡುವುದಿಲ್ಲವೋ. ನಡಿ ನಾಡಿಯ ದೂರ ಭ್ರಷ್ಟ, ನಡಿ ನಾಡಿಯ ದೂರ ಭ್ರಷ್ಟ. ದುಷ್ಟ ನಿನ್ನ ಮತ ಎಷ್ಟು ನೋಡಿದರು, ದುಷ್ಟ ನಿನ್ನ ಮತ ಎಷ್ಟು ನೋಡಿದರು. ಹೆಕ್ಕ ಇಲ್ಲದೆ ಭಗಳುದಯ ಹದಮ ಎನ್ನಳು ಸರಸವಾಡುತ್ತೆ, ಹದಮ ಎನ್ನಳು ಸರಸವಾಡುತ್ತೆ. ಕೇವಲ ತಸ್ಕರ ಮಾಡಿದೆಯ, ಕೇವಲ ತಸ್ಕರ ಮಾಡಿದೆಯೋ, ಕೇವಲ ತಸ್ಕರ ಮಾಡಿದೆಯ. ನಡಿ ನಾಡಿಯ ದೂರ ಭ್ರಷ್ಟ, ನಡಿ ನಾಡಿಯ ದೂರ ಭ್ರಷ್ಟ, ನಡಿ ನಾಡಿಯ ದೂರ ಭ್ರಷ್ಟ.
ದುಷ್ಟ ನಿನ್ನ ಮದ ಎಷ್ಟು ನೋಡಿದರು ದುಷ್ಟ ನಿನ್ನ ಮದ ಎಷ್ಟು ನೋಡಿದರು ಶಿಕ್ಷೆ ಇಲ್ಲದೆ ಪದಮ ಎನ್ನಳು ಸರಸವಾಡುತ್ತೆ ಪದಮ ಎನ್ನಳು ಸರಸವಾಡುತ್ತೆ ಕೇವಲ ತಸ್ಕರ ಮಾಡಿದೆಯ ಕೇವಲ ತಸ್ಕರ ಮಾಡಿದೆಯ ಕೇವಲ ತಸ್ಕರ ಮಾಡಿದೆಯ ನಡಿ ನಾಡಿಯ ದೂರ ಭ್ರಷ್ಟ ನಡಿ ನಾಡಿಯ ದೂರ ಭ್ರಷ್ಟ ಕೆಲವೋ ದುಹಂಕಾರಿ ಆದ ಸತ್ಯವತನೇ ನೀನು ನನ್ನ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ಕಾಣಲೇಬೇಕು ನೀನು ನನ್ನ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ಕಾಣಲೇಬೇಕು ಆಗ ನಿನಗೆ ಅರಿವಾಗುವುದು ಮಹಾಂತ ನೀನು ಭಾರ್ಯ ಪುತ್ರರೊಡನೆ ಧನಲೋಭದಿಂದ ರಾಜ್ಯಲೋಭದಿಂದ ಆಶಾಪಾಶಗಳಿಂದ ಅಲ್ಪ ಮಾನವನಾಗಿ ಬಾಳುತ್ತಿರುವ ನೀನು ನನ್ನನ್ನು ಜರಿಯುವುದೇ ಬೇಡ ತಂದೆ ನಾನು ನಿನ್ನನ್ನು ಕ್ಷಮಿಸುವುದೇ ಚಚೆ ಮಲಗಿದ ಗಡ ಸರ್ಪವನ್ನ ಬಡಿದೆ ಬಿಸಿಲಿಗೆ ಮಲಗಿದ ಗಡ ಸರ್ಪವನ್ನ ಬಡಿ ಎಬ್ಬಿಸಿರುವೆ ಆ ವಿಷ ಸರ್ಪದ ರುಚಿಯನ್ನು ನೀನು ಕಣ್ಣಾರ ನೋಡಲೇಬೇಕು ಆ ವಿಷ ಸರ್ಪದ ರುಚಿಯನ್ನು ನೀನು ಕಣ್ಣಾರ ನೋಡಲೇಬೇಕು ಆಗ ನೀನು ಏರಿವಾಗುವುದು ಮಾಸಾಂತ ಏ ದುರಹಂಕಾರಿ ನಿನ್ನ ಮಗನು ನೋಡಲಾರೇನು ಬಿಡು ಪರಮಾತ್ಮ ಅಡೆಯನೋ ಪಿಡಿಯುವೆ ದೇವಾ ನಾನು ತಡೆಯದೆ ನುಡಿದೆನು ದೇವಾ ಪರಮಾತ್ಮ ಅಡೆಯನೋ ಪಿಡಿಯುವೆ ದೇವಾ ತಡೆಯದೆ ನುಡಿದೆನು ದೇವಾ ಕೂಡಿದ ಸಭೆಯಳು ತಡೆಯದೆ ನೋಡಿದೆನೋ ಪರಮಾತ್ಮ ಕೂಡಿದ ಸಭೆಯಳು ತಡೆಯದೆ ನೋಡಿದೆನೋ ಒಡೆಯನೆ ಬೇಡುವೆ ದಯವಿಡುವುದೇವಾ ಪರಮಾತ್ಮ ಒಡೆಯನೆ ಬೇಡುವೆ ದಯವಿಡುವುದೇವಾ ಪರಮಾತ್ಮ ಶನಿದೇವಾ ಪರಮಾತ್ಮ ಪರಮಾತ್ಮ ನಡೆ ನುಡಿಯಿಂದಲೇ ಸೊಳೆ ನುಡಿ ನುಡಿದೇನು ಪರಮಾತ್ಮ ನಡೆ ನುಡಿಯಿಂದಲೇ ಸೊಳೆ ನುಡಿ ನುಡಿದೆ ಒಡೆಯನೆ ಬೇಡುವೆ ದಯವಿಡುವುದೇವಾ ಪರಮಾತ್ಮ ಒಡೆಯನೆ ಬೇಡುವೆ ದಯವಿಡುವುದೇವಾ ಶನಿ ಮಹಾದೇವರೇ ರವಿತನೆಯ ಭಕ್ತವತ್ಸಲ ಶ್ರೀದೇವ ಭಗವಂತನು ಕೋಪಗೊಂಡರೆ ಈ ಮಾನವನು ತಡೆಯುವುದೇ ಬೇಡ ತಂದೆ ಬೇಡ ನನ್ನನ್ನು ಮಂಡಿಸಿ ಕೃತಾರ್ಥನನ್ನಾಗಿ ಮಾಡಬೇಕೆಂದು ಪಾದವನ್ನು ಹಿಡಿದು ಬೇಡಿಕೊಳ್ಳುವನು ಶ್ರೀದೇವ ಪಡ್ತೇನೆ ನೋಡು ಮದಾಂತ ಪಡ್ತೇನೆ ನೋಡು ಏನ ಮಾನವ
ಏನು ಮಾನವ ಹೀನ ಮಾತಾಡಿದೆ ಆಡಿದೆ ಆಡಿದೆ ಏನು ಮಾನವ ಏನು ಮಾನವ ಹೀನ ಮಾತಾಡಿದೆ ಆಡಿದೆ ಜ್ಞಾನ ಕೆಟ್ಟಿದೆ ನಿನಗೆ ಹೆಚ್ಚಣ ದಾನ ಹುಟ್ಟಿ ಸೇರಲು ಹಲಮನಿಗೆ ಹೆಚ್ಚಳ ಹಲಮ ಪಾಪಿಷ್ಟ ನಿನ್ನ ಕಷ್ಟಿಗೀಡು ಮಾಡುವೆ ಹಲಮ ಪಾಪಿಷ್ಟ ನಿನ್ನ ಕಷ್ಟಕೀಡು ಮಾಡುವೆ ಏನು ಮಾನವ ಏನು ಮಾನವ ಹೀನ ಮಾತಾಡಿದೆ ಆಡಿದೆ ಆಡಿದೆ ಕನ್ಯ ರಾಶಿಗೆ ನಮ್ ಕನ್ಯ ರಾಶಿಗೆ ಬರುವೆ ನಾ ಈಗಲೇ ಈಗಲೇ ಹೀನ ವಚನದಿಂದ ಎಲ್ಲ ಹೀನ ವಚನದಿಂದ ಎಲ್ಲ ಜರಿಗು ನಿಂದ ಸೀದೆಯ ಹಲಮ ಪಾಪಿಷ್ಟ ನಿನ್ನ ಕಷ್ಟಕ್ಕೀಗ ಮಾಡುವೆ ಏನು ಮಾನವ ಏನು ಮಾನವ ನಿನ್ನ ಮಾತಾಡಿದೆ ಆಡಿದೆ ಆಡಿದೆ ಏನಬಹುದು ಅಹಂಕಾರಿಯಾದ ಸತ್ಯವದಲ್ಲಿ ಯಾವ ನಿನ್ನ ಕಣ್ಣುಗಳಿಂದ ನನ್ನ ಬೇಡ ಸರಿ ರಾಜ ಆ ಕಣ್ಣುಗಳನ್ನು ಕಿಳಿಸದೆ ಹೋದ ಪಕ್ಷದಲ್ಲಿ ನಾನು ಛಾಯಾದೇವಿಯ ಗರ್ಭದಲ್ಲಿ ಜನಿಸುವುದಕ್ಕೆ ಸಾರ್ಥಕವೇನ ಮದವನ್ನ ಸಾರ್ಥಕವೇನು ಪರಮಾತ್ಮ ಯಾವ ನಿನ್ನ ಕೈಗಳಿಂದ ನನ್ನನ್ನು ಕರ ಚಪ್ಪಾಳೆಯನ್ನು ತಟ್ಟಿ ಕರೆದು ನಿನಗೆ ಹುಟ್ಟುವಂತ ಮಗನಿಂದ ನಿನ್ನ ಕೈಗಳಿಂದಲೇ ಆತನ ಕೈಗಳನ್ನು ಬೇಡ ತಂದೆ ಬೇಡ ಶ್ರೀ ರಾಜ ಯಾವ ನಿನ್ನ ನ್ಯಾಲಗೆಯಿಂದ ನನ್ನನ್ನು ಈ ನಾಮಾನವಾಗಿ ಜರಿದೆಯೋ ಆ ನಿನ್ನ ಸತಿಗೆ ನ್ಯಾಲಗೆಯನ್ನು ಕತ್ತರಿಸುವಂತೆ ಮಾಡಿ ಅಯ್ಯಯ್ಯೋ ಪರಮಾತ್ಮ 7 ವರ್ಷಗಳ ಕಾಡಿಸಿ ಬೇಡಿಸಿ ನರಳಿಸಿ ಅನ್ನ ಕೊಟ್ಟರು ನೀರಿಲ್ಲದಂತೆ ನೀರು ಸಿಕ್ಕರು ಅನ್ನವಿಲ್ಲದಂತೆ ಮಾಡಿ 7 ವರ್ಷಗಳ ಕಾಲ ನಿನ್ನನ್ನು ಕಾಡಿಸಿ ನರಳಿಸಿ ಕೊರಳಿಸಿ ಕೊನೆಗೆ ನನ್ನ ಮಹಿಮೆಯು ಶನಿರಾಜ ಶನಿರಾಜ ಎಂದು ನಿನ್ನ ನಾಲಿಗೆಯಲ್ಲಿ ನಾಮಾಂಕಿತವು ಬರುವಂತೆ ಮಾಡದೆ ಹೋದ ಪಕ್ಷದಲ್ಲಿ ಆ ಛಾಯಾದೇವಿಯ ಗರ್ಭದಲ್ಲಿ ಜನಿಸಿದ ಸಾರ್ಥಕವೇನು ಮದಹಂದ ಸಾರ್ಥಕವೇನು ಇಲ್ಲ ಆ ನನ್ನ ಸೂರ್ಯ ದೇವನಾಯ ಛಾಯಾಪುತ್ರದಲ್ಲಿ ಜನಿಸಿದ ಸಾರ್ಥಕವೇನು ಮದಹಂದ ಪರಮಾತ್ಮ ಶನಿದೇವ ಹಠಮಾರಿತನದಿಂದ ಹೊರಟೆ ಹೋದರಲ್ಲ ಅಯ್ಯಯ್ಯೋ ಮಂತ್ರಿದ್ರ ಪ್ರಭು ಹಾ ಭಗವಾನ್ ಶನಿದೇವರು ಶಪಥವನ್ನು ಕೈದದ್ದೇನಾದರೂ ಮಾಡಿದರೆ ಅಯ್ಯಯ್ಯೋ ಈ ಪ್ರಪಂಚದಲ್ಲಿ ನಾವು ತಲೆ ಎತ್ತಿ ಬಾಳುವ ಬಗ್ಗೆ ಹೇಗೆ ಮಂತ್ರೇಂದ್ರ ಹೇಗೆ ಮಂತ್ರಿ ಹೇಗೆ ಪರಮಾತ್ಮ ಬಿಡಿ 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 ಚಿಂತೆಯ ಬಿಡಿ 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 ಚಿಂತೆಯ ಬಿಡಿ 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 ಚಿಂತೆಯ ಮಹಾಪ್ರಭು ಚಿಂತಿಸಬೇಡಿ ಮಹಾಪ್ರಭು ಚಿಂತಿಸಬೇಡಿ ದೇವನಿ ದೇವನ ನಿಂತಿಸಿ ನೋಡಿದೋನೆ ಮಹಾಪ್ರಭು ಪರಮಾತ್ಮ ದೇವನಿ ದೇವನ ನಿಂತಿಸಿ ನುಡಿದುನಿ ಘೋರ ಶಾಪಕ್ಕೆ ಗುರಿಯಾದಿರಿ ಸ್ವಾಮಿ ಘೋರ ಶಾಪಕ್ಕೆ ಗುರಿಯಾದಿರಿ ಸ್ವಾಮಿ ಬಿಡಿ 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 ಚಿಂತೆಯ ಮಹಾಪ್ರಭು ಬಿಡಿ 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 ಚಿಂತೆಯ ಶ್ರೀಹರಿ ಕರುಣೆಯು ತಪ್ಪಿತು ನಮಗೀಗ ಮಹಾಪ್ರಭು ಶ್ರೀಹರಿ ಕರುಣೆಯು ತಪ್ಪಿತು ನಮಗೀಗ ಶ್ರೀಹರಿ ನಮ್ಮನ್ನು ರಕ್ಷಿಸಬಹುದು
ಚಿಂತೆಯ ಬಿಡಿ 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 ಚಿಂತೆಯ ಬಿಡಿ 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 ಚಿಂತೆಯ ಪ್ರಭು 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 ಮಹಾಪ್ರಭು, ಮಂತ್ರೇಂದ್ರ, ನೀವು ಚಿಂತೆಯನ್ನು ಬಿಟ್ಟು ಅರಮನೆಯಲ್ಲಿ ವಿಶ್ರಾಂತಿಯನ್ನು ಪಡೆಯಿರಾಗಿ. ಕೋಪಿಸಿಕೊಂಡು ಹೋಗಿರುವ ಶನಿದೇವರು ಮತ್ತೆ ನಮ್ಮನ್ನು ಕಾಪಾಡುವರು. ಹಾಗೆ ಆಗಲಿ ಬಾ ಮಂತ್ರೇಂದ್ರ. ತ್ರಿಭುವನ ಜನನಿ ಜಗನ್ಮೋಹಿನಿ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾಂ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾಂ, ತ್ರಿಭುವನ ಜನನಿ ಜಗನ್ಮೋಹಿನಿ. ವರಸತಿ ಕಲ್ಯಾಣಿ ಪರಶಿವೆ ಪನಿವೇಣಿ, ವರಸತಿ ಕಲ್ಯಾಣಿ ಪರಶಿವೆ ಪನಿವೇಣಿ, ಸ್ಮರಾಹರ ನಿಜರಾಣಿ ಪರಮ ಗುಣಮಣಿ, ಸ್ಮರಾಹರ ನಿಜರಾಣಿ ಪರಮ ಗುಣಮಣಿ, ವಾರಿಜ ಸಂಜಾತೆ ವಾಂಚಿತ ಫಲದಾತೆ,
ರಾಜ್ಯದ ಪ್ರಜೆಗಳನ್ನು ಈ ನನ್ನ ಸುಮಂಗಲೀತನವನ್ನು ಕಾಪಾಡುವ ಭಾರವು ನಿನ್ನದೇ ತಾಯಿ, ನಿನ್ನದೇ. ಅಮ್ಮ, ಜಗಜ್ಜನನಿ ಸರ್ವಮಂಗಳೇ ಮಾಂಗಲ್ಯೆ ಶಿವೆ ಸರ್ವಾರ್ಧ ಸಾಧಕಿ. ಹೇಗಮ್ಮ ಹೇಗಮ್ಮ ನಿನಗೆ ಮಂಗಳ ಹಾರತಿಯನ್ನು ಮಾಡಬೇಕಾದರೆ ಕೈಯಲ್ಲಿದ್ದ ಮಂಗಳದ ಹಾರತಿಯೂ ಹಾರಿ ಕೆಳಗೆ ಬಿದ್ದಿತ್ತಲ್ಲ ತಾಯಿ. ಏಕಮ್ಮ ಏಕೆ ನನ್ನ ಪೂಜೆಯಲ್ಲಿ ಏನಾದರೂ ಭಂಗವಾಯಿತೆ ತಾಯಿ? ನನ್ನ ಪೂಜೆಯಲ್ಲಿ ಏನಾದರೂ ಭಂಗವಾಯಿತೆ ಅಮ್ಮ? ನನ್ನ ಪೂಜೆಯಲ್ಲಿ ಏನಾದರೂ ಭಂಗವಾಗಿದ್ದರೆ ನನ್ನ ಸರ್ವಪರಾಧವನ್ನು ಮನ್ನಿಸು ತಾಯಿ, ನನ್ನ ಸರ್ವಪರಾಧವನ್ನು ಮನ್ನಿಸು. ಪ್ರಾಣೇಶ್ವರ. ದೇವಿ, ನಿನಗೆ ಮಂಗಳವಾಗಲಿ, ಮೇಲೆ ಕೇಳು. ಪ್ರಭು ದೇವಿ, ಇದೇನಿದು? ಸೂರ್ಯ ಚಂದ್ರರಂತೆ ಪ್ರಭು. ದೇವಿ, ಸೂರ್ಯ ಚಂದ್ರರಂತೆ ಪ್ರಕಾಶಿಸುತ್ತಿದ್ದ ಈ ನಿಮ್ಮ ಮುಖ ಕಮಲ ಬಾಡಿದ ತಾವರೆಯಂತೆ ಪ್ರಭು. ದೇವಿ, ಬಾಡಿದ ತಾವರೆಯಂತೆ ಕಳಹೀನವಾಗಿರಲು ಕಾರಣವೇನು ಸ್ವಾಮಿ? ರಮಣ. ಪ್ರಭು, ದೇವಿ, ಇದೇನಿದು? ಈ ನಿಮ್ಮ ಮುಖ ಕಮಲವು ಆ ಸೂರ್ಯ ಚಂದ್ರರಂತೆ ಪ್ರಕಾಶಿಸುತ್ತಿದ್ದ ಈ ನಿಮ್ಮ ಮುಖ ಕಮಲವು ಈ ದಿನ ಈ ರೀತಿ ಕೊಂದಿರಲು ಕಾರಣ ನನ್ನಿಂದೇನಾದರೂ ಅಪರಾಧವಾಯಿತೆ? ಛೇ ಛೇ ದೇವಿ, ಏಕೆ ಹಾಗೆ ಹೇಳುತ್ತಿರುವೆ? ನಾನು ಏನೆಂದು ಹೇಳಲಿ? ಹೇಳುವನು ಕೇಳು. ದೇವಿ, ಏನಾ ಬೇಳಲಿ ರಮಣಿ ಮನದ ಚಿಂತೆಯ ನಾನು ಮನೋಹರಿ. ಏನಾ ಬೇಳಲಿ ರಮಣಿ ಮನದ ಚಿಂತೆಯ ನಾನು ನಿಂದಿಸಿ ಶನಿಯ ಮಧುಭ್ರಾಂತ ನಾನಾದೆ ಮನೋಹರಿ. ನಾನು ನಿಂದಿಸಿ ಶನಿಯ ಮಧುಭ್ರಾಂತ ನಾನಾದೆ ಏನ ಹೇಳಲಿ ರಮಣಿ ಚಂದ್ರ ಕಾಂತೆ ರಮಣಿ ಮನೋಹರಿ. ಒಡೆದ ಸಭೆಯಲ್ಲಿ ಶನಿಯನ್ನ ಬಿಡಿದು ಮನೋಹರಿ. ಒಡೆದ ಸಭೆಯಲ್ಲಿ ಶನಿಯನ್ನ ಬಿಡಿದು ವಿಧ ವಿಧ ಕಷ್ಟವ ಕೊಡುವೆನೋ ಎಲ್ಲರೂ ಮನೋಹರಿ.
ಮನೋಹರಿ. ಹೇಳಿದೆ ಸ್ವಾಮಿ. ವಿಧ ವಿಧ ಕಷ್ಟವ ಕೊಡುವೆನೋ ಎಂದಾರು ಏನ ಹೇಳಲಿ ರಮಣೆ ಚಂದ್ರ ಕಾಂತೆ ರಮಣಿ ಪುರವನ್ನು ತೋರಿಸಿ ಕಡನ್ನು ಸೇರಿಸುವೆ. ಮನೋಹರಿ, ಪುರವನ್ನು ತೋರಿಸುವೆ ಕಡನ್ನು ಸೇರಿಸುವೆ ಪರಿಪಾರಿ ಕಷ್ಟವ ಕೊಡುವೆನೋ ಎಂದಾರು. ಮನೋಹರಿ, ಪರಿಪಾರಿ ಕಷ್ಟವ ಕೊಡುವೆನೋ ಎಂದಾರು ಏನ ಹೇಳಲಿ ರಮಣಿ ಚಂದ್ರ ಕಹಾಂತೆ ರಮಣಿ ಬಾಳಲ್ಲಿ ಬಲು ಬಾಧೆ ಪಡಿಸುವೆನೆಂದಾರು. ಮನೋಹರಿ, ಬಾಳಲ್ಲಿ ಬಲು ಬಾಧೆ ಪಡಿಸುವೆನೆಂದಾರು ಇದನ್ನು ಕೇಳಿದ ಕಾಂತೆ ಪ್ರಯಗಸ್ಥಾನ. ಮನೋಹರಿ, ಇದನ್ನು ಕೇಳಿದ ಕಾಂತೆ ಪ್ರಯಗಸ್ಥಾನಾದೆ ಏನ ಹೇಳಲಿ ರಮಣಿ ಕಾಂತೆ ದೇವಿ ಚಂದ್ರ ವಿವರವಾಗಿ ತಿಳಿಸಬಾರದೆ ಪ್ರಭು. ದೇವಿ, ಅರಮನೆಯಲ್ಲಿ ಗ್ರಾಹಕಗಳ ಇವರನ್ನು ವಿವರಿಸಲು ಒಂದೊಂದು ಗ್ರಹದ ಮಹಿಮೆಯೂ ಒಂದೊಂದು ಥರದಿರ್ತದೆ ಚಂದ್ರ. ಆಗ ಭಗವಾನ್ ಶನಿದೇವರ ಮಹಿಮೆಯನ್ನು ಹೇಳಿದಾಗ ದೇವಿ ಹುಟ್ಟಿದ ಕೂಡಲೇ ತಂದೆಗೆ ಕುಷ್ಠರೋಗವೂ ಪ್ರಾಪ್ತಿಯಾಯಿತು. ಸಾರದಿಗೆ ಕೈ ಕಾಲುಗಳು ಹೇಳಬಾರದು. ಅಶ್ವಕ್ಕೆ ಕಟ್ಟಿದ ತುರ್ಗಗಳಿಗೆ ಕಣ್ಣುಗಳು ಹಿಗ್ಗಿ ದಿಕ್ಕೆಟ್ಟು ಓಡಿ ಹೋದವು. ಇಂಥ ಭಕ್ತ ಮಹಿಮನನ್ನು ಪೂಜಿಸಿದರೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡುವಂದಿರದು ದೇವಿ. ಚಂದ್ರ, ಈ ಪ್ರಪಂಚದಲ್ಲಿ ಮಾತಾಪಿತರ ಸೇವೆಯನ್ನು ಮಾಡುವುದು ಮಹಾಭಾಗ್ಯವಲ್ಲವೇ ದೇವಿ? ನಾನು ಅದನ್ನು ತಿಳಿದು ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವನ್ನು ಕೊಟ್ಟವನು ಅವನೊಬ್ಬನ ಮಗನೆಂದು ಹೇಳಿದ್ದೇನೆ. ಪರಮಾತ್ಮ ದೇವಿ, ವಿಚಾರವನ್ನು ಕೇಳಿದ ಕೂಡಲೇ ಗಗನ ಮಾರ್ಗದಲ್ಲಿ ಕಾಕಾರೂಢರಾಗಿ ಹೋಗುತ್ತಿದ್ದ ಶನಿದೇವರು ಚಂದ್ರ ಅರಮನೆಯಲ್ಲಿ ಬಂದು ನನ್ನನ್ನು ಕಾಡಿ ನಿನಗೆ ಕೊಡಬಾರದ ಕಷ್ಟಗಳನ್ನು ಕೊಡುತ್ತೇನೆ ಹೇಳಿ ಶಪಥವನ್ನು ಕೈದು ಹೊರಟೆ ಹೋದರು ದೇವಿ. ಮನೋಹರಿ, ಚಂದ್ರಾಸೆ ಭಗವಾನ್ ಶನಿದೇವರು ಶಪಥವನ್ನು ಗೈದಂತೆ ನಮಗೇನಾದರೂ ಆದರೆ ಮನೋಹರಿ ನಾವು ಈ ಪ್ರಪಂಚದಲ್ಲಿ ತಲೆ ಎತ್ತಿ ಬಾಳುವ ಬಗೆ ಹೇಗೆ ಚಂದ್ರ? ದೇವಿ ನೋಡಿ, ಸಕಲವು ತಿಳಿದ ನೀವು ಆ ಮಹಾಮಹಿಮನನ್ನು ಜರೆದು ನಿಂದಿಸುವುದೇ ಸ್ವಾಮಿ, ಜರೆದು ನಿಂದಿಸುವುದೇ ಪ್ರಾಣೇಶ್ವರ. ದೇವಿ, ಇದು ನಿಮಗೆ ನ್ಯಾಯವೇ ಧರ್ಮವೇ ಸ್ವಾಮಿ?
ಸ್ವಾಮಿ, ದಯೆ ಮನೋಹರಿ, ಮಾಡಿರಿ. ಸಿಂಹಾಸನದಲ್ಲಿ ಕುಂತಿದ್ದ ರಾಜಮತದಿಂದ ನಾನು ಏನು ನುಡಿದನು ನನಗೆ ತಿಳಿಯಲಿಲ್ಲ ದೇವಿ, ಅಯ್ಯೋ, ತಿಳಿಯಲಿಲ್ಲ ದೇವಿ, ತಿಳಿಯಲಿಲ್ಲ ಹೋಗಲಿ ಬಿಡಿ ಪ್ರಾಣೇಶ್ವರ. ದೇವಿ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಪ್ರಭು. ನೀವೇಕೆ ಇಷ್ಟು ಮಾತ್ರಕ್ಕೆ ಭಯ ಪಡುವಿರಿ? ಹೇಳಿ ನೋಡಿ ಪ್ರಾಣೇಶ್ವರ. ಹೇಳ್ತೀವಿ. ನಮ್ಮ ಕುಲದೇವರಾದ ಶ್ರೀಹರಿಯು ನಮ್ಮ ಭಾಗದಲ್ಲಿರುವಾಗ ನಮಗೆ ಕೊರತೆ ಏನು? ಈಗಲೇ ಹೋಗಿ ಶ್ರೀಹರಿಯನ್ನು ಭಕ್ತಿಯಿಂದ ಧ್ಯಾನಿಸೋಣ, ಪೂಜಿಸೋಣ ಪ್ರಭು. ನಮಗೆ ಬಂದ ಕಷ್ಟಗಳನ್ನು ನಮ್ಮ ಕುಲದೇವರು ಪರಿಹರಿಸುವರೇನೋ. ನಡೀರಿ ಸ್ವಾಮಿ, ಈಗಲೇ ಹೋಗಿ ಹಾಗೆ ಆಗಲಿ. ನಮ್ಮ ಕುಲದೈವರಾದ ಶ್ರೀಮನ್ನಾರಾಯಣನಿಗೆ ಬೇಕಾದ ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಆ ಭಗವಾನ್ ಶ್ರೀಹರಿಯನ್ನು ಪೂಜಿಸಿ ಧ್ಯಾನಿಸೋಣ ದೇವಿ. ಆಗಲಿ ಪ್ರಭು. ಪರಮಾತ್ಮ ಶ್ರೀಹರಿ ನಾರಾಯಣ, ಈಗ ನಮಗಿರುವ ಕಷ್ಟವನ್ನು ಪರಿಹರಿಸಿ ಕಾಪಾಡಬೇಕೆಂದು ಬೇಡಿಕೊಳ್ಳುವು ದೇವ. ಪರಮಾತ್ಮ ನಾನಿನ್ನ ಬೇಡುವೆ ಒಲಿದು ನೀ ಕಾಯ ಸಾಗರ ಶಯನ ಸರಸಿ ಜವದನ. ಪರಮಾತ್ಮ ಸಾಗರ ಶಯನ ಸರಸಿ ಜವದನ ಬೇಡುವೆನು ನಿನ್ನ ಕಾಪಾಡು ದೇವ. ಕರಿವರಧರನೆ ಪರಮದಯಾಮಯನೆ ನಾರಾಯಣ ಕರುಣವ ತೋರೋ. ಶಂಕು ಚಕ್ರಧಾರಿ ದಾನವ ವೈರಿ ನಂಬಿದ ಭಕ್ತರ ಕೈ ಬಿಡಬಹುದೇ. ಪರಮಾತ್ಮ ಶಂಕು ಚಕ್ರಧಾರಿ ದಾನವ ವೈರಿ ನಂಬಿದ ಭಕ್ತರ ಕೈ ಬಿಡಬಹುದೇ. ಕರುಣವ ತೋರೋ ಕರಿವರಧರನೆ ಪರಮದಯಾಮಯನೆ ನಾರಾಯಣ ಕರುಣವ ತೋರೋ. ಹರಿಯೇ ದೇವಾ ಪರಮಾತ್ಮ. ಪರಮಾತ್ಮ ಶ್ರೀಹರಿ ನಾರಾಯಣ, ಈಗ ನಮಗೊದಗಿರುವ ಕಷ್ಟವನ್ನು ಪರಿಹಾರ ಮಾಡಿ ಕಾಪಾಡಬೇಕೆಂದು ಪಾದವನ್ನು ಹಿಡಿದು ಬೇಡಿಕೊಳ್ಳುವು ದೇವ. ಹೆಚ್ಚಿದೆ ನಿಮ್ಮಯ ಭಕ್ತಿಗೆ, ಹೆಚ್ಚಿದೆ ನಿಮ್ಮಯ ಭಕ್ತಿಗೆ. ಸತಿಪತಿಗಳೇ ಕೇಳಿರಿ ನೀವು. ಆ ಆ ಬೇಡಿದ ವರವನ್ನು ಕರುಣಿಸುವೆ, ಬೇಡಿದ ವರವನ್ನು ಕರುಣಿಸುವೆ. ಸತಿಪತಿಗಳೇ ಕೇಳಿರಿ ನೀವು. ಆ ಆ ಬಲೆ ಭಕ್ತ ಜನರ ವಿಚಾರ ಸಾಕು ಸಾಕು ನೀ ಸಾರಸದಿಂದ. ಬಲೆ ಭಕ್ತ ಜನರ ವಿಚಾರ ಬೇಡಿದ ವರವನ್ನು ಕರುಣಿಸುವೇನು. ಬೇಡಿದ
ವರವನ್ನು ಕರುಣಿಸುವೇನು ಸತಿಪತಿಗಳೇ ಕೇಳಿರೆ ಸತಿಪತಿಗಳೇ ಕೇಳಿರೆ ಬಲೆ ಭಕ್ತ ಜನರ ವಿಚಾರ ಸಾಕು ಸಾಕು ನೀ ಸಾರಸದಿಂದ ಬಲೆ ಭಕ್ತ ಜನರ ವಿಚಾರ ತಥಾಸ್ತು. ಎಲೆ ರಾಜದಂಪತಿಗಳೇ, ನನ್ನನ್ನು ಇಷ್ಟು ಜಾಗೃತರಾಗಿ ಸ್ಮರಿಸಲು ಕಾರಣವೇನು? ಪರಮಾತ್ಮ, ನಿನ್ನ ದರ್ಶನ ಮಾತ್ರದಿಂದ ನಾವು ಧನ್ಯರಾದೆವು ತಂದೆ, ನಾವು ಧನ್ಯರಾದೆವು ಪರಮಾತ್ಮ. ಶ್ರೀಹರಿ ನಾರಾಯಣ, ಈಗ ನಮಗೊದಗಿರುವ ಆ ಭಗವಾನ್ ಶನಿದೇವರಿಂದ ಒದಗಿರುವ ಕಷ್ಟವನ್ನು ಪರಿಹಾರ ಮಾಡಿ ಕಾಪಾಡಬೇಕೆಂದು ಪಾದವನ್ನು ಹಿಡಿದು ಬೇಡಿಕೊಳ್ಳುವುದು ದೇವಾ, ಬೇಡಿಕೊಳ್ಳುವುದು. ಎಲೆ ರಾಜದಂಪತಿಗಳೇ, ಹೇಳುವೆನು ಕೇಳಿ. ಆ ಶನಿದೇವರು ಆಡಿದ ಮತಿಗೆ ತಪ್ಪುವವರಲ್ಲ. ನಡೆದಂತೆಯೇ ನುಡಿಯುವರು, ನುಡಿದಂತೆಯೇ ನಡೆಯುವರು. ಆದ್ದರಿಂದ ನೀವುಗಳು 7.5 ವರ್ಷಗಳ ಕಾಲ ಈ ರಾಜ್ಯವನ್ನು ಬಿಟ್ಟು ಎಲ್ಲಿಯಾದರೂ ಜೀವನವನ್ನು ಸಾಗಿಸಿ. ಪರಮಾತ್ಮ, ಶ್ರೀಹರಿ ನಾರಾಯಣ, ತಮ್ಮಿಷ್ಟದಂತೆ ನಾವು ಈಗಲೇ ಪ್ರಯಾಣವನ್ನು ಬೆಳೆಸುವುದು. ನಮಗೆ ಆಶೀರ್ವಾದವನ್ನು ದಯಪಾಲಿಸು ತಂದೆ. ಎಲೆ ಸತಿಪತಿಗಳೇ, ಆದರೆ ಸತ್ಯವನ್ನು ಬಿಡಬೇಡಿ, ಸುಳ್ಳನ್ನು ಹೇಳಬೇಡಿ, ಕಳ್ಳತನ ಮಾಡಬೇಡಿ, ಅಸತ್ಯಕ್ಕೆ ಹೋಗಬೇಡಿ, ಅನ್ನ ಇಕ್ಕದವರಿಗೆ ಅನ್ಯಾಯ ಮಾಡಬೇಡಿ. ಮುಂದೆ ಒಂದು ದಿವಸ ಶನಿದೇವರು ನಿಮ್ಮನ್ನು ಕಾಪಾಡುವರು. ಅಲ್ಲಿಯವರೆಗೂ ನಾನೂ ಸಹ ನಿಮ್ಮನ್ನು ಕೈಬಿಟ್ಟಿರುತ್ತೇನೆ. ಎಲೆ ರಾಜದಂಪತಿಗಳೇ, ಪರಮಾತ್ಮ, ಈ ಕೂಡಲೇ ರಾಜ್ಯವನ್ನು ಬಿಟ್ಟು ಹೊರಡುವರಾಗಿ. ತಥಾಸ್ತು. ನಾವು ಈ ರಾತ್ರಿಯೇ ಪ್ರಯಾಣವನ್ನು ಬೆಳೆಸುವ ಆಶೀರ್ವಾದವನ್ನು ದಯಪಾಲಿಸು ತಂದೆ. ತಥಾಸ್ತು. ದೇವಿ ಮನೋಹರಿ, ಮನೋಹರಿ, ಪ್ರಿಯ ಪತ್ನಿ ನೀ ಕೇಳು ಬೇಡುವೆ ನಾನೀಗ. ಮನೋಹರಿ, ಪ್ರಿಯ ಪತ್ನಿ ನೀ ಕೇಳು ಬೇಡುವೆ ನಾನೀಗ. ನೀ ನನ್ನ ಜೊತೆಯಲ್ಲಿ ದೇವಿ, ನೀ ನನ್ನ ಜೊತೆಯಲ್ಲಿ ಬರಬೇಡ ರಮಣಿ ಕಾಂತೆ ಚಂದ್ರ ರಮಣಿ ದೇವಿ. ಸೌರಾಷ್ಟ್ರ ನಗರಕ್ಕೆ ನೀನು ಹೋಗುವುದೇ. ಮನೋಹರಿ, ಸೌರಾಷ್ಟ್ರ ನಗರಕ್ಕೆ ನೀನು ಹೋಗುವುದೇ. ನೀ ನನ್ನ ಜೊತೆಯಲ್ಲಿ ದೇವಿ, ನೀ ನನ್ನ ಜೊತೆಯಲ್ಲಿ ಬರಬೇಡ ರಮಣಿ ಕಾಂತೆ ಚಂದ ರಮಣಿ. ದೇವಿ ಮನೋಹರಿ, ನೀನು ಆ ಭಗವಾನ್ ಶನಿದೇವರು ಶಪಥವನ್ನು ಕೈದಿರುವುದು ನನಗೆ. ನೀನು ಸೌರಾಷ್ಟ್ರ ನಗರಕ್ಕೆ ಹೋಗಿ ನಿನ್ನ ತಂದೆಯ ಮನೆಯಲ್ಲಿ ಸುಖವಾಗಿರು ದೇವಿ. ಮನೋಹರಿ, ಏನು ಮಾತನಾಡುತ್ತಿರುವಿರಿ ಸ್ವಾಮಿ? ನಿಮ್ಮನ್ನಗಲಿ ನಿಮ್ಮ ಪಾದ ಪೂಜೆ ಮಾಡದೆ ಅಯ್ಯೋ, ನಾನು ಒಂದು ಕ್ಷಣಲಾದರೂ ಪ್ರಾಣೇಶ್ವರ. ಅರಣ್ಯದಲ್ಲಿ ಅಲೆಯಲಾರೆ ದೇವಿ. ಸ್ವಾಮಿ ಮನೋಹರಿ, ನೀವು ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗದೆ ಹೋದರೆ ನಾನು ಖಂಡಿತವಾಗಿಯೂ ನಾನು ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳುವೆನು ಸ್ವಾಮಿ. ಅಯ್ಯೋ ಮನೋಹರಿ, ಚಿಂತಿಸಬೇಡ ದೇವಿ, ಚಿಂತಿಸಬೇಡ. ಮನೋಹರಿ, ಮನೋಹರಿ, ನಾನು ನಿಮ್ಮ ಜೊತೆಯಲ್ಲೇ ಬರುವೆನು ಸ್ವಾಮಿ. ಅಯ್ಯೋ ನಿರಾಕರಿಸಬೇಡ ಪ್ರಭು, ದೇವಿ. ಮಾತನ್ನು ಈ ತುಂಬ ಗರ್ಭಿಣಿಯಾದ ನಿನ್ನನ್ನು ಅರಣ್ಯದಲ್ಲಿ ಕರೆದುಕೊಂಡು ಹೋಗಿ ನಾನು ಎಲ್ಲಿ ಅಲಿಯಲಿ ದೇವಿ? ಬೇಡ ದೇವಿ. ಮನೋಹರಿ, ಚಂದ್ರಾಸಿ,
ನಿನ್ನನ್ನು ಬಿಟ್ಟು ಹರಗಳಿಗೆ ಬದುಕಿರುವ ಕ್ಷಣವೋ ನನ್ನೆಲ್ಲ ದೇವಿ ಇಲ್ಲ. ಇಲ್ಲಿ ನೋಡಿ, ಸೂರ್ಯನಿಲ್ಲದ ಗಗನದಲ್ಲಿ, ದೇವರಿಲ್ಲದ ಗುಡಿಯಲ್ಲಿ, ನೀವಿಲ್ಲದೆ ಈ ರಾಜ್ಯದಲ್ಲಿ ನಾನು ಒಂದು ಕ್ಷಣವಾದರೂ ಇರಲಾರನು ಇರಲಾರನು ಸ್ವಾಮಿ. ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ದೇವಿ, ನಿನ್ನನ್ನು ಬಿಟ್ಟು ಹೊರಗಳಿಗೆಯೂ ನಾನು ಬದುಕಿರುವುದು ಸಾಧ್ಯವಿಲ್ಲ ದೇವಿ. ದೇವಿ, ಆ ಭಗವಾನ್ ಶ್ರೀಹರಿಯ ದಯವು ಹೇಗಿರುವುದು ಹಾಗಾಗಲಿ. ಇದೆಲ್ಲವೂ ಆ ಭಗವಾನ್ ಶನಿದೇವನಿಗೆ ಅರ್ಪಿತಿಯಾಗಲಿ. ದೇವಿ, ನಡಿ ಹೋಗೋಣ. ನೀನು ಅರಮನೆಗೆ ಹೋಗಿ ನಮಗೆ ಕಷ್ಟ ಕಾಲಕ್ಕೆ ಬೇಕಾಗದ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ನಾನು ಕುದುರೆಯ ಲಾಯಕ್ಕೆ ಹೋಗಿ ನಮ್ಮ ಪಂಚಕಲ್ಯಾಣಿ ಕುದುರೆ ನುಡಿದು ತರುವುದು. ದೇವಿ ಮನೋಹರಿ, ಸೂರ್ಯೋದಯವಾಗಿದ್ದಕ್ಕೆ ಮುಂಚಿತವಾಗಿ ನಾವು ಈ ಪಟ್ಟಣವನ್ನು ಬಿಟ್ಟು ಎಲ್ಲಿಯಾದರೂ ಹೋಗೋಣ. ದೇವಿ, ನಡೆ ಮನೋಹರಿ.